ಕ್ವಿಕ್ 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 ಟಕ್ಕಡು ರೆಕ್ಕೆ ಬಡಿದು ಹಾರು ನೀನು ಟಕ್ಕಡು ಹಾಡ ಹಾಡಿಕೊಂಡು ಹಾಡು ನೀನು ಟಕ್ಕಡು ನನ್ನ ಮುದ್ದು ಪ್ರೀತಿ ಪಕ್ಷಿ ನೀನೇ ಅಲ್ಲವೇ ನನ್ನ ಮುದ್ದು ಪ್ರೀತಿ ಪಕ್ಷಿ ನೀನೇ ಅಲ್ಲವೇ ಕ್ವಿಕ್ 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 ಟಕ್ಕಡು ರೆಕ್ಕೆ ಬಡಿದು ಹಾರು ನೀನು ಟಕ್ಕಡು ಹಾಡ ಹಾಡಿಕೊಂಡು ಹಾಡು ನೀನು ಟಕ್ಕಡು ನನ್ನ ಮುದ್ದು ಪ್ರೀತಿ ಪಕ್ಷಿ ನೀನೇ ಅಲ್ಲವೇ ನನ್ನ ಮುದ್ದು ಪ್ರೀತಿ ಪಕ್ಷಿ ನೀನೇ ಅಲ್ಲವೇ ಟಕ್ಕಡು ಟಕ್ಕಡು ದಡದಲ್ಲಿ ಬಂತು ಟಕ್ಕಡು ಸಾಗರ ಹುಡುಕು ನೀನು ಟಕ್ಕಡು ದಡದಲ್ಲಿ ಬಂತು ಟಕ್ಕಡು ಸಾಗರ ಹುಡುಕು ನೀನು ಟಕ್ಕಡು ಒಂದು ಸಣ್ಣ ದಾರೀಗ ಟಕ್ಕಡು ದೊಡ್ಡ ಮುದ್ದಾದ ಮರಿ ನನ್ನ ತಕ್ಕಡು ನನ್ನ ಮುದ್ದು ಪ್ರೀತಿ ಪಕ್ಷಿ ನೀನೇ ಅಲ್ಲವೇ ನನ್ನ ಮುದ್ದು ಪ್ರೀತಿ ಪಕ್ಷಿ ನೀನೇ ಅಲ್ಲವೇ ಟಕ್ಕಡು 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 ಚುಟ್ಕಿ ರಾಣಿ ಏನಾಯ್ತು ಚುಟ್ಕಿ ರಾಣಿ ಇಷ್ಟೊತ್ತಾದ್ರೂ ನಿಂಗೆ ನಿದ್ದೆ ಬಂದಿಲ್ವಾ ಗೊತ್ತಿಲ್ಲ ಅಮ್ಮ ನಂಗೆ ನಿದ್ದೆ ಬರ್ತಾ ಇಲ್ಲ ಚುಟ್ಕಿ ರಾಣಿ ಕಣ್ಣು ಮುಚ್ಕೊಂಡು ಮಲ್ಕೋ ನಾನ್ ನಿನ್ಗೆ ಇವಾಗ ಒಂದ್ ಕತೆ ಹೇಳ್ತೀನಿ ನಿಂಗೆ ಚೆನ್ನಾಗಿ ನಿದ್ದೆ ಬರುತ್ತೆ ನನ್ ನಿದ್ದೆ ಬರಲ್ಲ ಅಮ್ಮ ನನಗೆ ಆಕಾಶ ನೋಡ್ತಾ ಇರೋಕೆ ತುಂಬಾ ಇಷ್ಟ ಅಲ್ಲೋಡು ಆ ನಕ್ಷತ್ರ ಎಷ್ಟು ಚೆನ್ನಾಗಿದೆ ಆದ್ರೆ ನೀನ್ ಚೆನ್ನಾಗಿ ನಿದ್ದೆ ಮಾಡಿದ್ರೆ ತಾನೇ ಚೆನ್ನಾಗಿ ಬೆಳೆಯೋಕಾಗುತ್ತೆ ಹಾ ಹೇ ಅಮ್ಮ ಅಲ್ಲೋಡು ಒಂದ್ ಬೀಳೋ ನಕ್ಷತ್ರ ಹಾ ಇದೇ ಆಕಾಶ ಅನ್ನೋ ಮಾಯಾಬಲೆ ಚುಟ್ಕಿ ರಾಣಿ ರಾತ್ರಿಯಲ್ಲಿ ನಕ್ಷತ್ರ ನಮ್ಮ ಮನರಂಜನೆಗಾಗಿ ಇದೆಲ್ಲ ಮಾಡುತ್ತೆ ಹಾ ಹಾ ತುಂಬಾ ಚೆನ್ನಾಗಿದೆ ಅಮ್ಮ ನನಗೊಂದು ಬಾತ್ಕೋಳಿ ಕತೆ ಹೇಳಲ್ಲ ಹಾ ಹಾಗಿದ್ರೆ ನಾನಿವಾಗ ನಿಂಗೆ ಒಂದು ತುಂಟ ಬಾತುಕೋಳಿಯ ಕತೆ ಹೇಳ್ತೀನಿ ಒಂದು ದೂರದ ಊರಿನಲ್ಲಿ ಒಂದು ಸುಂದರವಾದ ಬಾತುಕೋಳಿ ಇತ್ತು ಮಟಕ್ ಮಟಕ್ ಎಂದು ಹಾಡುತ್ತಾ ಇತ್ತು ಒಂದು ಸುಂದರ ತಾಯಿ ಕೋಳಿ ಒಂದು ಸುಂದರ ತಾಯಿ ಕೋಳಿ ಒಂದು ಸುಂದರ ತಾಯಿ ಕೋಳಿ ಮಿಣಮಿಣ ಎಂದು ಫಳಫಳ ಎಂದು 5 ಮೊಟ್ಟೆಯು ಹಾಕಿತು ಕ್ವೆಕ್ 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 ಎಂದು ಹಾಡಿತು ಸುಂದರವಾದ ತಾಯಿ ಕೋಳಿ ಸುಂದರವಾದ ತಾಯಿ ಕೋಳಿ ಸುಂದರವಾದ ತಾಯಿ ಕೋಳಿ ಮಿಣಮಿಣ ಎಂದು ಫಳಫಳ ಎಂದು 5 ಮೊಟ್ಟೆಯು ಹಾಕಿತು ಬಾತುಕೋಳಿ ಆ ಮೊಟ್ಟೆಗಳನ್ನ ತನ್ನ ಎದೆಗಪ್ಕೊಂಡು ಮರಿ ಹೊರಗೆ ಬರೋದನ್ನೇ ಕಾಯ್ತಾ ಇತ್ತು ತಂದೆ ಬಿಸಿ ಕೊಟ್ಟ ಮೇಲೂ ಮರಿ ಆಚೆ ಬರ್ದೇ ಇರೋದನ್ನ ನೋಡಿ ಅದು ಇಂಪಾಗಿ ಒಂದು ಹಾಡು ಹೇಳಕ್ ಶುರು ಮಾಡಿತು ಬಿಸಿಲು ಬಂತು ಹೂವು ಅರಳಿತು ಮಕ್ಕಳೇ ನೀವ್ಯಾವಾಗ ಆಚೆ ಬರ್ತೀರಾ ಈ ಪ್ರಪಂಚ ನೋಡೋಕೆ ತುಂಬಾ ಚೆನ್ನಾಗಿದೆ ಚಿಕ್ಕ ಚಿಕ್ಕ ರೆಕ್ಕೆ ಬಿಚ್ಚಿ ಬೇಗ ಬೇಗ ಆಚೆ ಬನ್ನಿ ಅಮ್ಮನ್ ಮಾತ್ ಕೇಳಿದ ತಕ್ಷಣ 4 ಮೊಟ್ಟೆಯಿಂದ ಮರಿಗಳು ಹಾರಿ ಆಚೆ ಬಂದ್ವು ಸುಂದರ ತಾಯಿ ಕೋಳಿಯ ನಾವು ಸುಂದರ ಮರಿಗಳು ನಾವು ಸುಂದರ ಮರಿಗಳು ಹಾಡಿ ಹಾಡಿ ಜೊತೆಗೆ ಹಾಡಿ ಮಸ್ತಿ ಮಾಡಿ ಅಮ್ಮನ ಜೊತೆ ಖುಷಿಯಾಗಿ ನಗ್ತಾ ಹಾಡ್ತಾ ಅವರೆಲ್ಲ ಸರೋವರದ ಹತ್ರ ಹೊರಟ್ರು ಒಡೆದು ಹೋದ ಮೊಟ್ಟೆಗಳ ಜೊತೆ ಒಂದು ಒಡೆದೇ ಇರೋ ಚಿಕ್ಕ ಮೊಟ್ಟೆನ ಯಾರು ನೋಡೇ ಇಲ್ಲ
ಬಾತ್ಕೋಳಿ ಮತ್ತು ಮರಿಗಳೆಲ್ಲ ಸ್ವಲ್ಪ ದೂರ ಹೋದ್ಮೇಲೆ ಆ ಚಿಕ್ಕ ಮೊಟ್ಟೆಯಿಂದ ಒಂದು ಮರಿ ಆಚೆ ಬಂತು. ಓ ಅಮ್ಮ, ಓ ಅಮ್ಮ. ಮೊಟ್ಟೆಯಿಂದ ಈಚೆ ಬಂದ ಚಿಕ್ಕ ಮರಿ ಪ್ರಪಂಚ ಎಲ್ಲ ನೋಡಿ ಖುಷಿಯಿಂದ ಕುಣಿಯೋಕೆ ಶುರು ಮಾಡ್ತು. ಅಕಸ್ಮಾತ್ ಆಗಿ ಅದಕ್ಕೆ ತನ್ನ ಅಮ್ಮನ ನೆನಪು ಬಂತು. ಅಮ್ಮನನ್ನ ನೋಡಿ ಬೇಸರದಿಂದ ಇದ್ದ ಆ ಮರಿಗೆ ಒಂದು ಧ್ವನಿ ಕೇಳಿಸ್ತು. ಧ್ವನಿ ಬಂದ ಕಡೆ ಅದು ಓಡಿ ಹೋದಾಗ ಆ ಮರಿ ಅಲ್ಲಿ ಪೊದೆಯೊಳಗೆ ಒಂದು ಜೀವಿಯನ್ನು ನೋಡಿತು. ಏನಾಯ್ತು ಮಗು, ನೀನ್ ಯಾರನ್ನು ಹುಡುಕ್ತಾ ಇದೀಯಾ? ನನ್ನಮ್ಮ. ನಿನ್ನಮ್ಮ? ನಾನ್ ನಿನ್ನಮ್ಮ ಅಲ್ವಲ್ಲ, ನಂಗ್ ನೋಡಿ ನಿಂಗೆ ಗೊತ್ತಾಗಿಲ್ವಾ? ನಾನೊಂದು ಪ್ಯೂಪಾ. ಪ್ಯೂಪಾ ಅಂದ್ರೆ ಏನು? ಚಿಕ್ಕ ಮರಿಯ ಪ್ರಶ್ನೆ ಕೇಳಿ ಪ್ಯೂಪಾ ಅಣ್ಣ ನಗುತ್ತಾ ತುಂಬಾ ಪ್ರೀತಿಯಿಂದ ಅದರ ಪ್ರಶ್ನೆಗೆ ಉತ್ತರ ಕೊಟ್ಟ. ಕಣ್ಣ ಬದಲಿಸೋ ನಾನು ರಂಗಿನಿ ರೆಕ್ಕೆ ಉಳ್ಳ ಚೀಟೆಯು, ಸುಂದರವಾದ ಚೀಟೆಯು, ತೆವಳುತ್ತ ಮುಂದೆ ಸಾಗುತ್ತಿದ್ದೆ, ಮರದ ಮೇಲೆ ಇರುತ್ತಿದ್ದೆ, ಎಲೆಯ ಮೇಲೆ ಇರುತ್ತಿದ್ದೆ, ಹೊಳೆಯುವ ರೇಷ್ಮೆ ಹುಳದಲ್ಲಿ ಅಡಗಿ ನನ್ನದೇ ಮನೆಯಲ್ಲಿ ನಾನಿದ್ದೆ, ಹೊಳೆಯುವ ರೇಷ್ಮೆ ಹುಳದಲ್ಲಿ ಅಡಗಿ ನನ್ನದೇ ಮನೆಯಲ್ಲಿ ನಾನಿದ್ದೆ. ಆದರೆ ನಾನು ಬೆಳೆಯುತ್ತಲಿದ್ದೆ, ಶಾಂತಿಯಿಂದ ನಾನಿದ್ದೆ, ತೆವಳುತ್ತ ಹೋಗುತ್ತಿದ್ದೆ ನಾ, ನಿದ್ದೇಲು ತೆವಳುತ್ತ ಹೋಗುತ್ತಿದ್ದೆ ನಾ. ಲಾ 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 ಲಾ. ನನಗೆ ರೆಕ್ಕೆ ಬಲಿತಿತ್ತು, ಸುಂದರ ಪುಷ್ಪ ಕಂಡಿತ್ತು, ಚಿಟ್ಟೆಯಾದೆ ತಂತಾನೆ ಮತ್ತೆ ರೆಕ್ಕೆ ಬೀಸಿ ಹಾಡಿದೆ, ಚಿಟ್ಟೆಯಾದೆ ತಂತಾನೆ ಮತ್ತೆ ರೆಕ್ಕೆ ಬೀಸಿ ಹಾಡಿದೆ, ಹಾರಿ ಹಾರಿ ಕುಣಿದೇನಾ, ಹಾರಿ ಹಾರಿ ಕುಣಿದೇನಾ. ಮಗು, ನಾನಿವಾಗ ಹೋಗ್ತಾ ಇದ್ದೀನಿ. ನಂಗೆ ಈ ಊರಲ್ಲಿ ಹಾರಿ ಹಾರಿ ಖುಷಿಯ ರಂಗನ್ನ ಚೆಲ್ಬೇಕು. ನನ್ನಮ್ಮ? ನಿನ್ನಮ್ಮ ಈ ಕಾಡಲ್ಲಿ ಆಹಾರ ಹುಡುಕ್ತಾ ಇರ್ಬೇಕು, ನೀನು ಹೋಗಿ ಹುಡುಕು. ಆ ಸುಂದರವಾದ ಚಿಟ್ಟೆ ಆ ಮರಿನ ಬೀಳ್ಕೊಟ್ಟು ಹಾರಿ ಹೋಯ್ತು. ಆಮೇಲೆ ಆ ಚಿಕ್ಕ ಮರಿ ತನ್ನಮ್ಮನನ್ನ ಹುಡ್ಕೊಂಡು ಹೊರಟೋಯ್ತು. ಅದೇ ವೇಳೆ ಅಲ್ಲೊಂದು ಹಾಲಿನಂತಹ ಬಿಳುಪಾದ ರೇಷ್ಮೆಯಂತೆ ನುಣ್ಣಗಿರುವ ಒಂದು ಹಕ್ಕಿ ಹಾರ್ಬಂತು. ಗಾಳಿಯಲ್ಲಿ ಹಾರ್ತಾ ಹೋಗೋ ಆ ಹಕ್ಕಿ ಹಿಂದೆ ಆ ಮರಿನೂ ಓಡೋಯ್ತು. ಆ ಹಕ್ಕಿಯ ಹಿಂದೆ ನಗ್ತಾ ಕುಣಿತಾ ಹೋದ ಆ ಮರಿ ಒಂದು ಇಲಿ ಮಾಡಿರೋ ಚಿಕ್ಕವಾದ ಬಿಲದಲ್ಲಿ ಬಿದ್ಬಿಡ್ತು. ಬಿಲದಲ್ಲಿ ಬಿದ್ದ ಆ ಮರಿ ಭಯದಿಂದ 4 ಕಡೆ ನೋಡ್ತು. ಅಲ್ಲಿ ಒಂದು ನೀಲಿಯಾದ ಇಲಿ ಅವಸರದಿಂದ ಬಿಲ ಕೊರಿತಾ ಇರೋದನ್ನ ನೋಡ್ತು. ಏನಾಯ್ತು? ನಾನು ನನ್ನಮ್ಮನ್ನ ಹುಡುಕ್ತಾ ಇದ್ದೀನಿ, ನಾನು ಇದ್ರಲ್ಲಿ ಬಿದ್ಬಿಟ್ಟೆ. ಆಕಾಶ ನೋಡ್ಕೊಂಡು ನಡೆದ್ರೆ ಹೀಗೆ ಆಗುತ್ತೆ, ಈ ಇಲಿ ಮಾಡಿರೋ ಬಿಲದಲ್ಲಿ ಬಿದ್ಬಿಡ್ತೀಯ. ಇಲಿ ಅಣ್ಣ, ನನ್ನಮ್ಮನ್ ನೋಡಿದ್ರಾ? ಓಹೋ, ಇದು ನಂಗೆ ತುಂಬಾ ತಲೆ ತಿಂತಾ ಇದೆ. ನಾನು ನಿನ್ನಮ್ಮನ್ನ ನೋಡಿಲ್ಲ. ನನ್ಗಿಲ್ಲಿ ತುಂಬಾ ಕೆಲ್ಸ ಇದೆ, ನೀನ್ ಹೋಗು. ಹೀಗ್ ಹೇಳ್ಬೇಡ, ನನ್ನ ಅಮ್ಮನನ್ನ ಹುಡುಕೋಕೆ ದಾರಿ ತೋರ್ಸು. ಅರೆ, ನನ್ನ ಹತ್ರ ಸಮಯ ಇಲ್ಲ, ನಂಗೆ ತುಂಬಾ ಕೆಲ್ಸ ಇದೆ. ಇಲಿ ತುಂಬಾ ಗಡಿಬೇಡಿಲಿತ್ತು. ಆ ಚಿಕ್ಕ ಬಾತುಕೋಳಿ ಮರಿ ಮಾತು ಕೂಡ ಕೇಳದೆ ಓಡೋಕೆ ಶುರು ಮಾಡ್ತು. ಆ ಬಾತುಕೋಳಿ ಮರಿ ಇಲಿ ಬೆನ್ ಬಿಡುತ್ತಾ ಅದು ಇಲಿ ಹಿಂದೆ ಓಡೋಕೆ ಶುರು ಮಾಡ್ತು. ಅಯ್ಯೋ ದೇವ್ರೆ, ಇಲಿಯೇ, ಸುಂದರ ಇಲಿಯೇ, ಈ ಇಲಿಯೇ, ತುಂಬಾ ಸುಂದರ ಇಲಿಯೇ, ನನಗೆ ಸ್ವಲ್ಪ ಸಮಯವ ನೀಡು, ನನಗೆ ಸ್ವಲ್ಪ ಸಮಯವ ನೀಡು, ಹುಡುಕಿ ಹೋಗಿ ತಿಂಡಿ ತರು ಕೆಲಸ, ಹುಡುಕಿ ಹೋಗಿ ತಿಂಡಿ ತರು ಕೆಲಸ,
ಅಮ್ಮನನ್ನು ಹುಡುಕುತ್ತಾ ಓಡಿ ಹೋದ ಆ ಮಗು ಎಲ್ಲೆಲ್ಲೋ ಹೋಗಿ ಒಂಟಿ ಆಗ್ಬಿಡ್ತು. ಹೇಗೆ ಆಚೆ ಬರೋದು ಅಂತ ಯೋಚನೆ ಮಾಡಿ ಮಾಡಿ ಅದಕ್ಕೆ ತುಂಬಾ ನಿರಾಸೆ ಆಯ್ತು. ಪಾಪ ಇಲಿಯಣ್ಣ ಎಲ್ಲ ಇತ್ತಪ್ಪ. ಇಲಿ ಆ ಚಿಕ್ಕ ಮರಿಗೆ ಸಹಾಯ ಕೂಡ ಮಾಡದೆ ಓಡ್ ಹೋಯ್ತು. ಪಾಪ ಚುಟ್ಕಿ ರಾಣಿ, ನಾವ್ ಯಾವಾಗ್ಲೂ ಬೇರೆಯವರಿಗೆ ಸಹಾಯ ಮಾಡ್ಬೇಕು. ಸರಿ ಅಮ್ಮ, ಇದು ನಮ್ಮೆಲ್ಲರ ಕರ್ತವ್ಯ. ಹಾಗಾದ್ರೆ ಆ ಚಿಕ್ಕ ಮರಿ ಹೊರಗೆ ಬರುತ್ತೆ. ಆಗ ಅದೇ ಸಮಯದಲ್ಲಿ ಒಂದ್ ಇರುವೆ ಹಿಂಡು ಬರ್ತಾ ಇತ್ತು. ಕೆಲಸವ ಮಾಡೋಣ ಬನ್ನಿ ಎಲ್ಲ, ಕಷ್ಟಪಟ್ಟು ಕೆಲಸವ ಮಾಡೋಣ ಬನ್ನಿ ಎಲ್ಲ. ನನ್ನ ಪುಟ್ಟ ಇರುವೆಯೇ ನಿನ್ನ ಮುಂದೆ ಯಾರು, ಹಾಡಿ ಹಾಡಿ ಸಾಗಿರೋ ನಿನ್ನ ಗೆಳೆಯ ಯಾರು. ನನ್ನ ಪುಟ್ಟ ಇರುವೆಯೇ ನಿನ್ನ ಮುಂದೆ ಯಾರು, ಹಾಡಿ ಹಾಡಿ ಸಾಗಿರೋ ನಿನ್ನ ಗೆಳೆಯ ಯಾರು. ಕಷ್ಟಪಟ್ಟು ಕೆಲಸವ ಮಾಡೋಣ ಬನ್ನಿ ಎಲ್ಲ, ಕಷ್ಟಪಟ್ಟು ಕೆಲಸವ ಮಾಡೋಣ ಬನ್ನಿ ಎಲ್ಲ. ಏನೇ ಆದರೂ ಕೂಡ ಇರುವೆ ನೀನೆ ಅದ್ಭುತ, ಎಲ್ಲ ಸೇರಿ ಕೆಲಸ ಮಾಡು ಇರುವೆ ನೀನೆ ಅದ್ಭುತ, ಎಲ್ಲ ಸೇರಿ ಕೆಲಸ ಮಾಡು ಇರುವೆ ನೀನೆ ಅದ್ಭುತ. ಕಷ್ಟಪಟ್ಟು ಕೆಲಸವ ಮಾಡೋಣ ಬನ್ನಿ ಎಲ್ಲ, ಕಷ್ಟಪಟ್ಟು ಕೆಲಸವ ಮಾಡೋಣ ಬನ್ನಿ ಎಲ್ಲ. ಆ ಚಿಕ್ಕ ಮರಿ ಇರುವೆ ಹಿಂಡಿನ ಜೊತೆ ಬರ್ತಾ ಬರ್ತಾ ತಾನು ಮಾಡಿದ ತಪ್ಪಿನಿಂದ ಈಚೆ ಬಂದು ನೋಡುತ್ತೆ. ಮತ್ತೆ ಇಷ್ಟೊಂದು ಕಷ್ಟ. ಹಾಯ್ ಹಾಯ್ ಇಲಿಯಣ್ಣ, ಇಲಿಯಣ್ಣ ನೀನ್ ನನಗೆ ಸಹಾಯ ಮಾಡ್ತೀಯಾ? ಎಷ್ಟು ಕಷ್ಟನಪ್ಪ. ಪ್ಲೀಸ್ ನಡೀರಿ ತೋರಿಸ್ತೀನಿ. ನಾನು ನಮ್ಮನ್ನ ಭೇಟಿ ಆಗ್ತೀನಿ. ಸುಮ್ಮನೆ ನಡಿ ಆಯ್ತಾ? ಇಲಿ ಜೊತೆ ಅಮ್ಮನ ಭೇಟಿ ಆಗಕ್ಕೆ. ಈ ಮರಿಯಿಂದ ಹೇಗ್ ತಪ್ಪಿಸ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇಲ್ಲಿ ಸ್ವಲ್ಪ ದೂರದಲ್ಲಿ ಕಾಳುಗಳನ್ನು ತಿಂತಾ ಇರೋ ಕೋಳಿ ಮತ್ತು ಕೋಳಿ ಮರಿಗಳನ್ನ ನೋಡ್ತು. ಐಡಿಯಾ, ಚಿಕ್ಕ ಕೋಳಿ ಅಲ್ಲೋಡು ನಿಮ್ಮಮ್ಮ. ಆ ಕೋಳಿ ಮತ್ತು ಕೋಳಿ ಮರಿಗಳನ್ನ ನೋಡಿ ಇವರೇ ನನ್ನ ಅಮ್ಮ ಮತ್ತು ಅಣ್ಣ ಅಂತ ಅವ್ರ ಹತ್ರ ಓಡ್ ಹೋಯ್ತು. ಅಂತೂ ಸಮಸ್ಯೆ ಬಗೆಹರಿತು. ಆದ್ರೆ ಇದೇ ಸಮಯದಲ್ಲಿ ಇಲ್ಲಿ ತನ್ಗೋಸ್ಕರ ತಂದಿಟ್ಟಿದ್ದ ತಿಂಡಿನ ಬೇರೆ ಇಲಿ ಮರಿಗಳು ತಿಂದು ಹೋಗಿದ್ವು. ಹಾ ಮುಗಿತಪ್ಪ, ಈಗಂತೂ ಆರಾಮಾಗಿ ಹೋಗಿ ಕೂತ್ಕೊಂಡು ತಿಂಡಿ ತಿಂತೀನಪ್ಪ. ಓಡಿ. ಹಾ ಮೋಸ ಆಗಿದೆ, ಎಲ್ರು ಕಳ್ರೆ ನಂದೆಲ್ಲ ಕೆಲ್ಸ ಹಾಳು ಮಾಡ್ಬಿಟ್ರು, ನನ್ ತಿಂಡಿನೆಲ್ಲ ತಗೊಂಡೋದ್ರು. ಇಲ್ಲಿಗೆ ಹೀಗೆ ಶಿಕ್ಷೆ ಆಗ್ಬೇಕು. ಇಲಿ ಜೊತೆ ಏನಾಯ್ತು ಅಂತ ನೋಡಿದ್ರಲ್ಲ, ಅದಕ್ಕೆ ಯಾವಾಗ್ಲೂ ಯಾರಿಗೂ ಮೋಸ ಮಾಡ್ಬೇಡಿ. ಅಮ್ಮ, ಕೋಳಿ ಹತ್ರ ಹೋದ್ಮೇಲೆ ಏನಾಯ್ತು? ಕುಕ್ಕು ಕುಕ್ಕುಡುಕು ಕುಕ್ಕು ಕುಕ್ಕುಡುಕು. ಕಚ್ಚಿ ಕಚ್ಚಿ ಧಾನ್ಯ ತಿನ್ನುವ ಚಂದ ಹಾಡು ಹಾಡುವ ಕುಕ್ಕು ಕುಕ್ಕುಡುಕು. ಮಧುರ ಮಧುರ ಗೀತೆ ಹಾಡಿ ಹಾಡಿ ಕುಣಿಯುತ್ತಾ ಕುಕ್ಕುಡು ಕುಕ್ಕುಡು ಕೂಕು, ಕುಕ್ಕುಡು ಕುಕ್ಕುಡು ಗೀತೆ ಕುಕ್ಕು ಕುಕ್ಕುಡುಕು. ಆ ಮರಿ ಕ್ವಾಕ್ ಕ್ವಾಕ್ ಅನ್ನೋದನ್ನ ಕೇಳಿ ಕೋಳಿ ಮರಿಗಳು ತಮಾಷೆ ಮಾಡಿ ನಗ್ತಾ ಇದ್ವು. ಇದ್ರ ಮಾತ್ ನೋಡು, ಕ್ವಾಕ್ ಕ್ವಾಕ್. ಕ್ವಾಕ್ ಕ್ವಾಕ್, ನೀನ್ಯಾರು? ನಾನು ನಿನ್ ತಮ್ಮ. ತಮ್ಮ? ಇಂಥ ಧ್ವನಿ ನೀನು ಹೇಗೆ ನನ್ನ ತಮ್ಮ ಆಗ್ಲಿಕ್ಕೆ ಸಾಧ್ಯ? ಧ್ವನಿ ಅಷ್ಟೇ ಅಲ್ಲ, ನೀನು ಕೊಕ್ಕು ಮತ್ತೆ ಕಾಲ್ ನೋಡು, ನೀನ್ ನಮ್ ತರ ಕಾಣಿಸ್ತಾನೆ ಇಲ್ಲ. ಕೋಳಿ ಮರಿ ಮಾತ್ ಕೇಳಿ ಬಾತ್ಕೋಳಿ ಮರಿಗೆ ತುಂಬಾ ಬೇಜಾರಾಯ್ತು. ಏನಾಗ್ತಾ ಇದೆ ಇಲ್ಲಿ? ಅಮ್ಮ ಅಮ್ಮ, ನಿಂಗ್ ನೋಡ್ದೆ ನಂಗೆ ತುಂಬಾ ಭಯ ಆಗಿತ್ತು. ಮಕ್ಕಳೇ, ನಾನು ಹೇಳಿದೀನಲ್ವಾ ಯಾರ್ದು ತಮಾಷೆ ಮಾಡಬಾರ್ದು ಅಂತ. ಈಗ ಎಲ್ಲ ಸೇರಿ ಆ ಮರಿ ಹತ್ರ ಕ್ಷಮೆ ಕೇಳಿ. ಮಗು, ನಾನಿನ್ನ ಅಮ್ಮ ಅಲ್ಲ, ನಾನು ಕೋಳಿ, ನಡೀತಾ ಹೆಕ್ಕಿ ಹೆಕ್ಕಿ ತಿನ್ನೋ ಕೋಳಿಗಳು. ಕೋಳಿಗಳ? ಹಾ. ಕುಕ್ಕುಡುಕು ಹಾಡಿ ಹಾಡಿ ಧಾನ್ಯವನ್ನು ತಾವೇ ಹುಡುಕಿ, ಹೂವಿನ ಹಾಗೆ ಟೋಪಿ ಇರುವ ಕುಕ್ಕುಡುಕು. ನಾವು ಹೂವಿನ ಹಾಗೆ ಟೋಪಿ ಇರುವ ಕುಕ್ಕುಡುಕು. ಕ್ವಾಕ್ ಕ್ವಾಕ್ ಹಾಡು ಹಾಡುತ್ತಾ ಮೆಲ್ಲ ಹೆಜ್ಜೆ ಹಾಕುತ್ತಾ ತಿಂಡಿ ಅಲ್ಲೇ ಹುಡುಕುತ್ತಾ ನಾವು, ತಿಂಡಿಗಳ ಹುಡುಕುತ್ತಾ ನಾವು. ಮಗು,
ಇವಾಗ ನಿಂಗೆ ಗೊತ್ತಾಯ್ತಲ್ವಾ, ನೀವು ಸರೋವರದಲ್ಲೂ ಇರ್ತೀರಾ, ದಡದ ಮೇಲೂ ಇರ್ತೀರಾ. ನಿನ್ನಮ್ಮ ದಡದ ಮೇಲೆ ಸಿಗಲ್ಲ, ಯಾವ್ದಾದ್ರೂ ಸರೋವರದಲ್ಲಿ ಹೋಗಿ ಹುಡುಕು. ಸರೋವರನ ಅದೆಲ್ಲಿದೆ? ನೋಡು, ಆ ಕಡೆ ಹೋದ್ರೆ ಒಂದು ಸರೋವರ ಕಾಣಿಸುತ್ತೆ. ನಿಮ್ಮಮ್ಮ ಬಹುಶಃ ಅಲ್ಲೇ ಸಿಗ್ತಾಳೆ. ಧನ್ಯವಾದ ಕೋಳಿಯಮ್ಮ. ಹಾಗಾದ್ರೆ ನಾನು ಸರೋವರದ ಹತ್ರ ಹೋಗ್ಲಾ? ಸರಿ ಮಗು. ಕೋಳಿಯಮ್ಮನ ಮಾತು ಕೇಳಿ ಮರಿ ಬಾತ್ಕೋಳಿ ತನ್ನಮ್ಮನ ನೋಡ್ಕೊಂಡು ಸರೋವರದ ಹತ್ರ ಹೋಯ್ತು. ಆದ್ರೆ ಹೋಗ್ತಾ ಹೋಗ್ತಾ ಅದು ಒಂದ್ ಮನೆ ಅಂಗಳದಲ್ಲಿ ಹೋಗಿ ಮುಟ್ತು. ಅಲ್ಲಿ ಯಾರೋ ನೀನು? ಹೇಳ್ದಿರಾ ಕೇಳ್ದಿರಾ ಒಳಗಡೆ ಹೇಗ್ ಬಂದೆ? ನಾನು ನಮ್ಮನ್ನ ಹುಡ್ಕಕ್ ಹೋಗ್ತಾ ಇದ್ದೀನಿ. ದಾರಿ ತಪ್ಪಿ ಈ ಕಡೆ ಬಂದೆ. ನಾನು ಈ ಮನೆಯನ್ನ ನೋಡ್ಕೊಳ್ಳೋನು. ಕೇಳ್ದಿರಾ ಬಂದ್ರೆ ಇದ್ರ ಪರಿಣಾಮ ಏನಾಗುತ್ತೆ ಅಂತ ಗೊತ್ತಾ? ಇದು ನಿಮ್ ಜಾಗನ? ನನಗೆ ಗೊತ್ತಿರ್ಲಿಲ್ಲ. ನೀವ್ ಯಾರು? ನಾನ್ ಗೊತ್ತಿಲ್ವಾ? ತುಂಬಾ ವೀರ, ತುಂಬಾ ಶಕ್ತಿಶಾಲಿ, ಬುದ್ಧಿವಂತ ಟಿಂಕು ಕುತ್ತೆ. ಗೊತ್ತಿಲ್ವಾ ನಿನ್ಗೆ? ಇಲ್ಲ. ಈ ಶೂರ ವೀರ ನಾಯಿ ಮನೆಯ ಕಾವಲುಗಾರ, ಇವರ ನೋಡಿ ಭಯ ಪಡುತ್ತಾರೆ ಎಲ್ಲರೂ. ಬೌ ಬೌ ಎಂದು ಇವನು ಕಾಯುತ್ತಾನೆ, ಎಲ್ಲ ಕಳ್ಳಗೂಂಡ ಎಲ್ಲರೂನು ಇವನ ನೋಡಿ ಓಡು. ಇವನ ಡೊಂಕು ಬಾಲ ಆಗಲ್ಲ ಸೀದಾ, ಇಷ್ಟಪಡೋರ್ ಮುಂದೆ ಬಾಲ ಅಲ್ಲಾಡಿಸ್ತಾನೆ. ಇವನ ಡೊಂಕು ಬಾಲ ಆಗಲ್ಲ ಸೀದಾ, ಇಷ್ಟಪಡೋರ್ ಮುಂದೆ ಬಾಲ ಅಲ್ಲಾಡಿಸ್ತಾನೆ. ಎಲ್ಲ ಇಷ್ಟಪಡುವ ಪ್ರಾಣಿನೇ ಈ ನಾಯಿ. ನಂತರ ಬುದ್ಧಿವಂತನ ಕಣ್ತಪ್ಪಿಸಿ ಒಳಗಡೆ ಬರುವಂತ ಪ್ರಯತ್ನ ಹೇಗ್ ಮಾಡ್ದೆ ನೀನು? ಸಿಕ್ಕಾಕೊಂಡಲ್ಲ, ತೊಂದ್ರೆ ಆಗಿಲ್ಲ ತಾನೆ? ಬಾತ್ಕೋಳಿಯೇ, ನಾನ್ ಹಾಗೇನೆ ಸುಮ್ನೆ ನಿಂಗೆ ಹೆದರಿಸ್ತಾ ಇದ್ದೆ. ಮರಿ ಅಳೋದನ್ನ ಹೇಗ್ ನಿಲ್ಲಿಸ್ಬೇಕು ಅಂತ ಟಿಂಕು ಯೋಚನೆ ಮಾಡ್ಬೇಕಿದ್ರೆ ಅದಕ್ಕೊಂದು ಉಪಾಯ ಹೊಳಿತು. ಟಿಂಕು ತಿರುಗಿ ತಿರುಗಿ ತನ್ನ ಬಾಲವನ್ನೇ ಕಚ್ಚುದನ್ನ ನೋಡ್ಬಿಟ್ಟು ಮರಿ ನಕ್ಕಿ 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 ಸುಸ್ತಾಗೋಯ್ತು. ನಿಲ್ತಲ್ಲ, ನೀನೀಗ ನಿಮ್ಮ ಅಮ್ಮನ ಹುಡುಕ್ಬೇಕು ತಾನೆ? ಬಾ, ನನ್ ಜೊತೆ ನೀಗ್ ಸಹಾಯ ಮಾಡ್ತೀನಿ. ನಾವು ನಾಯಿಗಳು ವಾಸನೆಲೆ ಕಂಡಿಡ್ಬಿಡ್ತೀವಿ. ನಿಮ್ಮಮ್ಮನ್ನ ನಾನ್ ಹುಡುಕೊಡ್ತೀನಿ. ಸಿಕ್ಬಿಡ್ತು. ಇಲ್ಲಿಂದ ಬಾತ್ಕೋಳಿಯ ವಾಸನೆ ಬರ್ತಾ ಇದೆ. ನಡಿ ನಡಿ. ಅರೆ ಟಿಂಕು, ಅರೆ ಛೇ, ನನ್ ಮಾಲೀಕ ಕರಿತಿದ್ದಾನೆ, ನಾನೀಗ ಹೋಗ್ಲೇಬೇಕು. ನನ್ನ ಅನ್ನದಾತನ ಮಾತು ಕೇಳೋದೇ ಕರ್ತವ್ಯ. ಅದಕ್ಕೆ ನಾನು ಯಾವಾಗ ಕರೆದ್ರು ಹೋಗ್ಲೇಬೇಕು. ಅದಕ್ಕೆ ಈಗ ಹೋಗ್ತಿದ್ದೀನಿ. ನೀನ್ ಈ ರಾಸ್ತೆಯಲ್ಲಿ ಸೀದಾ ಹೋಗು. ನಿಮ್ಮ ಅಮ್ಮನ ಹತ್ರ ನೀನು ಹೋಗ್ತೀಯ. ಧನ್ಯವಾದ ಟಿಂಕು ಅಣ್ಣ. ಸರಿ. ಆ ಮರಿ ಟಿಂಕು ನಾಯಿ ತೋರಿಸಿದ ದಾರಿಲೇ ಹೋಗ್ತಾ ಇತ್ತು. ಸುಂದರ ಕಾಡ ನಡುವೆ ಸೇರಿಸಿ ಎಲ್ಲರ ಕೂಡಿ ನಕ್ಕು ನಲಿದುಕೊಂಡು ನೋಡಿ ಕೋಳಿ ಹೊರಟಿತು. ಸುಂದರ ಕಾಡ ನಡುವೆ ಸೇರಿಸಿ ಎಲ್ಲರ ಕೂಡಿ ನಕ್ಕು ನಲಿದುಕೊಂಡು ನೋಡಿ ಕೋಳಿ ಹೊರಟಿತು ತಾಯಿ ಹುಡುಕಲು. ಆದ್ರೆ ಖುಷಿಯಿಂದ ಕುಣಿತಾ ಹೋಗ್ತಾ ಇದ್ದ ಮರಿ ದಾರಿ ತಪ್ಪಿ ಒಂದ್ ದೊಡ್ಡ ಕಾಡಲ್ಲಿ ಹೋಗಿ ಸೇರ್ಕೊಂಡ್ಬಿಡ್ತು. ಮರದ ಮೇಲೆ ಹಣ್ಣು ತಿಂತಾ ಇರೋ ಸುಂದರವಾದ ಬಾಲದ ಅಳಿಲು ಕಾಡಲ್ಲಿ ಒಂಟಿಯಾಗಿ ತಿರುಗ್ತಾ ಇರೋ ಬಾತು ಮರಿನ ನೋಡಿ ಕರುಣೆಯಿಂದ ಕೇಳ್ತು. ಓ ಬಾತು ಕೋಳಿ, ಪುಟ್ಟ ಬಾತು ಕೋಳಿ, ಓಡಿ ಓಡಿ ನೀ ಎಲ್ ಹೊರಟಿ, ಬೇಗ ಬೇಗ ನೀ ಎಲ್ ಹೊರಟಿ, ಬಾತು ಕೋಳಿ, ಪುಟ್ಟ ಬಾತು ಕೋಳಿ.
ಅರಸಿ ಹೊರಟಿರುವೆ, ಅಲ್ಲಿ ಇಲ್ಲಿ ಹುಡುಕುತ್ತಲಿರುವೆ. ಅಮ್ಮನ ಅರಸಿ ಹೊರಟಿರುವೆ, ಅಲ್ಲಿ ಇಲ್ಲಿ ಹುಡುಕುತ್ತಲಿರುವೆ. ಊರು ದಾಟಿ ಬರುತ್ತಾ ಇರುವೆ. ಸರೋವರದ ಹತ್ರನಾ? ಆದ್ರೆ ಮಗು, ಇದು ಸರೋವರಕ್ಕೆ ಹೋಗೋ ರಸ್ತೆ ಅಲ್ಲ, ಇದು ಲೋನಾವ್ಲಾ ಹತ್ರ ಹೋಗುತ್ತೆ. ನಾನ್ ದಾರಿ ತಪ್ಪಿಟ್ನಾ? ಹಾಗಿದ್ರೆ ನಮ್ಮನ ಹತ್ರ ಹೇಗ್ ಹೋಗೋದು? ಅರೆ ಬೇಜಾರ್ ಮಾಡ್ಕೋಬೇಡ, ಇದೇ ದಾರಿಲಿ ಹೋಗು, ಸ್ವಲ್ಪ ದೂರ ಆಗುತ್ತೆ. ಆದ್ರೆ ಇದು ಸೀದಾ ಸರೋವರದ ಹತ್ರ ಹೋಗಿ ಮುಟ್ಟುತ್ತೆ. ಧನ್ಯವಾದ ಗಿಲೇರಿ ಅಣ್ಣ. ಗಿಲೇರಿ ತೋರಿಸಿದ ದಾರಿ ಮೇಲೆ ನಡೀತಾ ನಡೀತಾ ಆ ಪುಟ್ಟವಾದ ಕಾಲಿಗೆ ಮತ್ತೆ ಶರೀರಕ್ಕೆ ತುಂಬಾ ನೋವಾಗ್ತಾ ಇತ್ತು. ಹೋಗ್ತಾ ಹೋಗ್ತಾ ಆ ಮರಿ ದಾರಿಲಿ ಒಂದು ತೂಗಾಡ್ತಾ ಇರೋ ಹಗ್ಗನ ನೋಡ್ತು. ಹಗ್ಗ ಹಿಡಿದು ಅದನ್ನ ಜೋರಾಗಿ ಎಳೀತು. ಹೋಗಪ್ಪ ಮಗು, ತೊಂದ್ರೆ ಕೊಡ್ಬೇಡ, ನನಗೆ ಮಲ್ಕೋಕೆ ಬಿಡು. ನಿದ್ದೆಯ ಮತ್ತಿನಲ್ಲಿರುವ ಬೆಕ್ಕು ಹೇಗಾದ್ರೂ ಮಾಡಿ ಈ ಮರಿಯಿಂದ ಕಣ್ ತಪ್ಪಿಸ್ಕೊಂಡು ಮತ್ತೆ ನಿದ್ದೆ ಮಾಡೋಣ ಅಂತ ಅನ್ಕೋತಾ ಇತ್ತು. ಆದ್ರೆ ಆ ಮರಿ ಬೆಕ್ಕನ್ ಬಿಡ್ಬೇಕಲ್ವಾ? ನಂಗ್ ನಮ್ಮ ಅಮ್ಮನ ಹತ್ರ ಕರ್ಕೊಂಡು ಹೋಗಲ್ಲ. ಬಿಟ್ಬಿಡು. ಮರಿಯ ಕಾಟ ತಡ್ಕೊಳಕ್ಕಾಗದೆ ತಲೆ ಕೆಟ್ಟೋಗಿರೋ ಬೆಕ್ಕು ಜೋರಾಗಿ ಓಡ್ತು ಮತ್ತೆ ಅದನ್ನ ಹೆದರ್ಸೋಕೆ ಜೋರಾಗಿ ಕಿರ್ಚಿತು. ಆದ್ರೆ ಆ ಮರಿ ಹೆದ್ರೋದ್ ದೂರ ಖುಷಿಯಿಂದ ಜೋರಾಗಿ ಕುಣಿಯಕ್ ಶುರು ಮಾಡ್ತು. ನನ್ಗೆ ಹೋಗಿಲ್ಲಿಂದ. ನನ್ನ ಅಮ್ಮ ನೋಡ್ಬೇಕು. ನನ್ಗೆ ಅಮ್ಮ ಬೇಕು ಇವಾಗ್ಲೇ. ನಾನು ಇವಾಗ್ಲೇ ಅಮ್ಮನನ್ನ ನೋಡ್ಬೇಕು. ಮರಿ ಅಳೋದನ್ನ ಕೇಳಿ ಬೆಕ್ಕಿಗೂ ಅದ್ರ ಮೇಲೆ ಕರುಣೆ ಬಂತು. ಇದನ್ ಮರಿ ಏನ್ ತಲೆ ತಿಂತ ಇದೆ? ನಂಗ್ ಸರೋವರದ ಹತ್ರ ಕರ್ಕೊಂಡೋಗು, ನನಗ ಅಮ್ಮ ನೋಡ್ಬೇಕು. ಸರಿ ಸರಿ, ಇವಾಗ ಅಳ್ಬೇಡ, ನಾನು ನಿನ್ ಕರ್ಕೊಂಡೋಗ್ತೀನಲ್ಲಿ. ಪ್ರೀತಿಯ ಒಂದು ಮರಿಯೇ, ಮುದ್ದಾದ ಒಂದು ಮರಿಯೇ, ಹಾಡಿಕೊಂಡು ಬೆಕ್ಕಿನ ಹಿಂದೆ ಅಮ್ಮನ ಅರಸಿ ಹೋಯ್ತು. ಹಾಡಿಕೊಂಡು ಬೆಕ್ಕಿನ ಹಿಂದೆ ಅಮ್ಮನ ಅರಸಿ ಹೋಯ್ತು. ಮುದ್ದು ಅಮ್ಮನ ಅರಸಿ ಹೋಯ್ತು. ಮುದ್ದು ಅಮ್ಮನ ಅರಸಿ ಹೋಯ್ತು. ಕೊನೆಗೂ ಬೆಕ್ಕು ಮತ್ತು ಮರಿ ಸರೋವರದ ಹತ್ರ ಹೋದ್ರು. ನೋಡು, ಅದೇ ಸರೋವರ. ಹಾಯ್ ಹಾಯ್, ಬೇಗ ನಿಮ್ಮಮ್ಮನ ಹುಡುಕು. ಸರೋವರದ ದಡಕ್ಕೆ ಹೋಗಿ ತನ್ನ ಅಮ್ಮನನ್ನು ಹುಡುಕ್ತಾ ಇರೋ ಮರಿ ನೀರಲ್ಲಿ ಯಾರನ್ನು ನೋಡಿ ಆಶ್ಚರ್ಯದಿಂದ ನಿಂತ್ಕೊಂಡ್ಬಿಡ್ತು. ಬಾತ್ಕೋಳಿ ಹೆದ್ರು ಬಿಡ್ತು. ಹೆದ್ರಬೇಡ ಹೆದ್ರಬೇಡ, ಅದು ನಿನ್ನದೇ ಪ್ರತಿಬಿಂಬ. ಪ್ರತಿಬಿಂಬನ? ನಿನ್ನದೇ ಮುಖ ಕಾಣಿಸ್ತಿರೋದು ನೀರಲ್ಲಿ, ನೋಡು. ಹೇಗಿತ್ತು ಬಾತ್ಕೋಳಿ? ನೆಲದ ಮೇಲೂ ನೀರಲ್ಲೂ ನಡೀತೀಯ ನಿನ್ನ ನಮ್ಮನ? ಇಲ್ಲ ಇಲ್ಲ, ನಾನು ಕಪ್ಪೆ ಅಷ್ಟೇ. ನಿಮ್ಮಮ್ಮ ನಿನ್ ತರಾನೇ ಇರ್ತಾರಲ್ವಾ? ನೋಡು, ಮೂಗು, ರೆಕ್ಕೆ ಮತ್ತು ಚಿಕ್ಕದಾದ ಹೆಜ್ಜೆ, ಸುಂದರವಾದ ಕಣ್ಣು, ನೋಡೋದಕ್ಕೆ ನಿನಗಿನ ಸ್ವಲ್ಪ ದೊಡ್ಡದಾಗಿರ್ತಾರಷ್ಟೇ. ಇದೆಲ್ಲ ಯಾರು? ಇವರು ಈ ನೀರಿನ ವಾಸಿಗಳು. ನಾನು ಕಪ್ಪೆರಾಯ, ಇವರು ಮಾಚು, ನಾನು ಆಮೆ ಅಣ್ಣ. ಆ ಚಿಕ್ಕ ಮರಿಗೆ ತುಂಬಾ ಜನ ಗೆಳೆಯರು ಸಿಕ್ಕಿದ್ರು. ಹಾರುತ್ತ ಜಿಗಿಯುತ್ತ ಹರಿಯುವ ನದಿಲಿ ಎಲ್ಲರೂ ಸೇರಿ ಬನ್ನಿ, ಎಲ್ಲರೂ ಸೇರಿ ಬನ್ನಿ, ನೀರಲ್ಲಿ ತೇಲೋ ಬಣ್ಣ ಬಣ್ಣದ ಮೀನುಗಳನ್ನು ನೋಡಿ. ಚಿಕ್ಕ ದೊಡ್ಡ ಮೀನುಗಳು ಕಮಲದ ಎಳೆಯ ಮೇಲೆ
ಮೇಲೆ ಕೂತು ತಾಳದಿ ಹಾಡೋ ಕಪ್ಪೆ, ತಾಳದಿ ಹಾಡೋ ಕಪ್ಪೆ, ತಾಳದಿ ಹಾಡೋ ಕಪ್ಪೆ. ಜೊತೆಗೆ ಬಂದು ನಗುತ್ತಾ ಇರುವ ನಮ್ಮ ಆಮೆಯ ನೋಡಿ, ನಮ್ಮ ಆಮೆಯ ನೋಡಿ, ಎಲ್ಲರ ಜೊತೆಯ ಈಜಾಡೋದ ನೋಡಿ ಬನ್ನಿ ಎಲ್ಲ. ಮುದ್ದು ನೀನು ಬಾರೋ ಜೊತೆಗೆ. ಸರೋವರದಲ್ಲಿರೋ ಎಲ್ಲ ಸ್ನೇಹಿತರು ಮರಿ ಯಾಕೆ ಅಳ್ತಾ ಇದೆ ಅಂತ ಕೇಳ್ತಾ ಇದ್ರು. ಇಷ್ಟೊತ್ತಾದ್ರೂ ನಂಗೆ ನಮ್ಮ ಸಿಗಲೇ ಇಲ್ಲ. ಸರೋವರ ದಡದಲ್ಲಿ ಸಿಗ್ತಾರಂತ ಎಲ್ಲರೂ ಹೇಳಿದ್ರು. ನೀನ್ ಅಳಬೇಡ, ಇಲ್ಲಿ ಎಲ್ಲರನ್ನೂ ಕೂಡ ನಾವು ಕೇಳೋಣ. ಏನಂತೆ, ನೀವ್ ಯಾರಾದ್ರೂ ಇವರ ಅಮ್ಮನ ನೋಡಿದ್ರ? ಹಾ, ನದಿಯ ಆ ಕಡೆ ಬಾತ್ಕೋಳಿ ತಮ್ಮ ಮಕ್ಕಳ ಜೊತೆ ಆಹಾರ ಹುಡುಕ್ತಾ ಇತ್ತು. ಅದೇ ಇವ್ರಮ್ಮ ಇರ್ಬೋದು. ಹಾಗಾದ್ರೆ ಬಾತ್ಕೋಳಿ, ಈಗ ಸಮಯ ವ್ಯರ್ಥ ಮಾಡ್ಬೇಡ, ನೀನ್ ಈಗ್ಲೇ ಹೊರಡು. ಈ ನದಿಯನ್ನು ದಾಟ್ಬಿಟ್ರೆ ನೀನ್ ಅಲ್ಲಿ ಹೋಗ್ಬಿಡ್ಬೋದು. ಬೇಗ. ಭಯ ಆಗುತ್ತೆ, ನಾನು ಮುಳುಗ್ಬಿಡ್ತೀನಿ. ಹೆದರ್ಬೇಡ ಮಗು, ಪ್ರತಿಯೊಂದು ಜೀವಿಗೂ ಅವ್ರದೇ ಆದ ಶಕ್ತಿ ಇರುತ್ತೆ. ನೀನ್ ನೆಲದ ಮೇಲೆ ನಡೆಯೋ ತರ ನೀರಲ್ಲೂ ತೇಲ್ಬಹುದು. ಇಲ್ಲ ಇಲ್ಲ, ನಾನ್ ಬರಲ್ಲ. ಬಾತ್ಕೋಳಿಗೆ ಕೇಳು, ನೀನೀಗ ಈಜ್ಲೇಬೇಕು ನಿಮ್ಮ ಅಮ್ಮನ ಹತ್ರ ತಲುಪಬೇಕಾದ್ರೆ. ಬೇಗ ಹೋಗು ಬಾತ್ಕೋಳಿ, ನಿಮ್ಮಮ್ಮ ನಿನ್ಗೋಸ್ಕರ ನದಿ ಆಚೆ ಕಾಯ್ತಾ ಇರ್ತಾಳೆ. ಈ ತರ ಮರಿ ಈಜಾಡೋದನ್ನು ಕಲಿತು ಮತ್ತೆ ಈಜ್ಕೊಂಡು ಇನ್ನೊಂದು ದಡನು ಸೇರ್ತು. ಚಿಕ್ಕ ನದಿ ದಾಟಿ ದಾಟಿ ಹೋಗೋಣ ಎಲ್ಲ ಬನ್ನಿ, ಹೋಗೋಣ ಎಲ್ಲ ಬನ್ನಿ, ಹೋಗೋಣ ಎಲ್ಲ ಬನ್ನಿ. ಚಿಕ್ಕ ನದಿ ದಾಟಿ ದಾಟಿ ಹೋಗೋಣ ಎಲ್ಲ ಬನ್ನಿ, ಹೋಗೋಣ ಎಲ್ಲ ಬನ್ನಿ, ಹೋಗೋಣ ಎಲ್ಲ ಬನ್ನಿ. ಹುಷಾರಾಗಿ ಬನ್ನಿ ಎಲ್ಲ, ಹುಷಾರಾಗಿ ಬನ್ನಿ, ನಿಧಾನಕ್ಕೆ ಬನ್ನಿ. ಹುಷಾರಾಗಿ ಬನ್ನಿ ಎಲ್ಲ, ಹುಷಾರಾಗಿ ಬನ್ನಿ, ನಿಧಾನಕ್ಕೆ ಬನ್ನಿ. ಖುಷಿಯಿಂದ ತೇಲ್ತಾ ಇರೋ ಮರಿ ಅಲ್ಲಿ ಒಂದು ದೃಶ್ಯ ಕಂಡು ಅಲ್ಲೇ ಇದ್ಕೊಂಡ್ಬಿಡ್ತು. ನೀರಿನಲ್ಲಿ ತನ್ನ ಪೂರ್ತಿ ತಲೆಯನ್ನ ಮುಳುಗಿಸಿ ಮೀನ್ ಹಿಡ್ತಾ ಇರೋ ಕೊಕ್ಕರೆನ ನೋಡ್ತು. ಕೊಕ್ಕರೆಯ ಉದ್ದವಾದ ಕೊಕ್ಕು ಮತ್ತು ರೆಕ್ಕೆಯನ್ನು ನೋಡಿ ಮರಿಗನಿಸ್ತು ಇದೇ ತನ್ನಮ್ಮ ಅಂತ. ಬಾತ್ಕೋಳಿಗೆ, ನಾನ್ ನಿನ್ನಮ್ಮ ಅಲ್ಲ, ನಾನ್ ಕೇವಲ ಕೊಕ್ಕರೆ ಅಷ್ಟೇ. ಕೊಕ್ಕರೆನಾ? ಅದು ಹೇಗೆ? ಮತ್ತೆ ಬಾತ್ಕೋಳಿ ಅಲ್ಲಂದ್ರೆ ನೀರಲ್ಲಿ ಹೇಗಿದೀಯಾ? ನನ್ ತರನೇ ಕೊಕ್ಕು ರೆಕ್ಕೆ ಎಲ್ಲ ಇದೆ ಅಲ್ಲ. ನಾನು ನೀರಲ್ಲಿ ಈಜ್ತಾ ಇರ್ಲಿಲ್ಲ. ನನ್ನ ಉದ್ದ ಕಾಲುಗಳಿಂದ ಸುಮ್ಮನೆ ನಿಂತಿದ್ದೆ. ನಾನು ಕೊಕ್ಕರೆ ಆಗಿದ್ದೀನಿ. ನನ್ನ ಉದ್ದವಾದ ಕಾಲ್ ನೋಡು, ಕೊಕ್ಕರೆ ನೋಡು, ಉದ್ದವಾಗಿದೆ. ಜೀವನ ಪೂರ್ತಿ ಹಾರ್ತಾ ಇರ್ತೀನಿ. ದೊಡ್ಡ ರೆಕ್ಕೆಯ ಬಿಚ್ಚಿ ಬಿಸಿ ಹಾರುವಂತ ಪಕ್ಷಿಯೇ ನಾವು. ಕೋಗಿಲೆ ಗೂಬೆ ಗರುಡ ಮತ್ತು ಕಾಗೆಗೂ ಬಚ್ಚಿ ಕೂಡಾನು. ಬಣ್ಣ ಬಣ್ಣದ ದೃಶ್ಯವ ನೋಡೋ ದೇಶವ ಸುತ್ತೋರೆ ನಾವು. ಈ ನೀಲಿ ಆಕಾಶದ ಕೆಳಗೆ ಆಡಿ ಹಾರುವಂತ ಪಕ್ಷಿ ನಾವು. ನೀಲಿ ನೀಲಿ ಆಕಾಶದ ಕೆಳಗೆ ಆಡಿ ಹಾರುವಂತ ಪಕ್ಷಿ ನಾವು. ಆಡಿ ಹಾರುವಂತ ಪಕ್ಷಿ ನಾವು. ಏನಾಯ್ತು ಚಿಕ್ಕ ಬಾತ್ಕೋಳಿ, ಯಾಕೆ ಬೇಜಾರಾಗಿದ್ಯಾ? ನನಗೂ ರೆಕ್ಕೆ ಇದೆ, ಆದ್ರೆ ನಂಗೆ ನಿಮ್ ತರ ಹಾರಕ್ ಬರ್ತಿಲ್ಲ. ಬಾತ್ಕೋಳಿ ಸುಮ್ನೆ ಇರೋ. ಪ್ರತಿ ಜೀವಿಗೂ ಅದರದೇ ಆದಂತಹ ಶಕ್ತಿಗಳಿರುತ್ತೆ. ಕೋಗಿಲೆ ಹಾಡುತ್ತೆ, ನವಿಲು ನೃತ್ಯ ಮಾಡುತ್ತೆ, ಅದಕ್ಕೆ ಅದರದೇ ಆದಂತಹ ಶಕ್ತಿಗಳಿರುತ್ತೆ. ಅದನ್ನ ನೋಡಿ ಬೇಜಾರಾಗಬಾರ್ದು ನಾವು. ಕೊಕ್ಕರೆಯ ಮಾತು ಕೇಳಿ ಚಿಕ್ಕ ಮರಿಗೆ ತುಂಬಾನೇ ಖುಷಿ ಆಯ್ತು. ಬೇಗನೆ ನೀನು ನಿನ್ನ ಪುಟ್ಟ ಕಾಲುಗಳು ರೆಕ್ಕೆಯನ್ನು ಉಪಯೋಗಿಸಿ ಈಜು. ನಿನ್ನ ಅಮ್ಮನ ಹತ್ರ ಹೋಗು ಬೇಗ, ಅವರು ಆ ಕಡೆ ಇದ್ದಾರೆ. ತುಂಬಾ ಧನ್ಯವಾದಗಳು.
ಬಿಡು ಕೊಕ್ಕರೆಯವರೇ, ಈಗ ನಾನು ಹೊರಡ್ಲಾ? ನನ್ನ ಅಮ್ಮನ ಜೊತೆ ಬರ್ತೀನಿ. ಚಿಕ್ಕ ಮರಿ ತನ್ನಲ್ಲಿ ತಾನೇ ಆತ್ಮವಿಶ್ವಾಸನ ಬೆಳೆಸ್ಕೊಂಡು ಈಜಾಡ್ತಾ ತನ್ನಮ್ಮ ನಿಂತ ಕಡೆ ಹೋಗ್ತಾ ಇತ್ತು. ಆದರೆ ಹೋಗಿ ಮುಟ್ಟುವಷ್ಟರಲ್ಲಿ ತುಂಬಾನೇ ಸಮಯ ಆಗಿತ್ತು. ಸೂರ್ಯಾಸ್ತನೂ ಆಗಿತ್ತು. ಎಲ್ಲ ಕಡೆ ತುಂಬಾ ಕತ್ಲಾಗ್ಬಿಟ್ಟಿತ್ತು. ಏನು ಕಾಣ್ತಾ ಇಲ್ಲ. ಅಮ್ಮನ ಹತ್ರ ಹೇಗೆ ಹೋಗ್ಲಿ ನಾನು? ಅಲ್ಲೋಗಿ ನೋಡ್ತೀನಿ. ಕತ್ಲೆಯನ್ನ ನೋಡಿ ಮರಿ ಭಯದಿಂದ ಅಮ್ಮ ಅಮ್ಮ ಅಂತ ಕಿರ್ಚಕ್ ಶುರು ಮಾಡ್ತು. ಅಮ್ಮ! ಪಾಪ ಅದೇ ಹೊತ್ತಿಗೆ ಸರಿಯಾಗಿ ಮರಿಗೆ ಜೋಡಿಯಾಗಿ ಆಕಾಶದಲ್ಲಿ ಚಂದಮಾಮ ಕಾಣಿಸ್ಕೊಂಡ. ಮತ್ತೆ ಜೊತೆಗೆ ನಕ್ಷತ್ರಗಳು ಕೂಡ. ಇವೆಲ್ಲ ಸೇರಿ ಮರಿನ ಸಂತೋಷ ಪಡಿಸೋಕೆ ಹಾಡಿ ಕುಣಿಯೋಕೆ ಶುರು ಮಾಡ್ಕೊಂಡ್ರು. ಓ ಪುಟ್ಟ ಕೋಳಿ, ಮುದ್ದು ಕೋಳಿ, ಹೆದರುವೆ ಯಾಕೆ ನೀ ಹೇಳು, ಅಳಬೇಡ ಅಮ್ಮ ನೆನೆದು, ಚಂದ್ರ ತಾರೆ ನಿನದೇನೆ, ನಗುತ್ತಾ ಇರುವ ಚಂದಮಾಮ ನೋಡಿ ನಕ್ಕಿ ಬಿಡು ನೀನು, ತಾರೇನು ನೋಡು ಖುಷಿಯಾಗಿ ಇರುವ, ನೋಡಿ ನಕ್ಕಿ ಬಿಡು ನೀನು. ಸುತ್ತೋ ಇಳೆಯಲ್ಲಿ ನೀನೊಂದು ಪುಟ್ಟ ಆಕಾಶ ಗಂಗೆಯ ಹಾಗೆ ನೀನು, ಅದ್ಭುತಕ್ಕಿಂತಲೂ ಅದ್ಭುತ ನೀನಂತೂ, ನಗುತ್ತಾ ಇರು ನೀ ಯಾವಾಗಲೂ. ತುಟಿಯ ಮೇಲೆ ನಗು ಇರಲಿ, ಕಣ್ಣು ಮುಚ್ಚಿ ಮಲಗು ನೀ, ಕಣ್ಣು ಬಿಡುವೆ ನೀಯಾಗ, ಅಮ್ಮನು ದಿಟವು ಬರುತ್ತಾಳೆ. ತುಟಿಯ ಮೇಲೆ ನಗು ಇರಲಿ, ಕಣ್ಣು ಮುಚ್ಚಿ ಮಲಗು ನೀ, ಕಣ್ಣು ಬಿಡುವೆ ನೀಯಾಗ, ಅಮ್ಮನು ದಿಟವು ಬರುತ್ತಾಳೆ. ನಕ್ಷತ್ರ ಮತ್ತು ಚಂದಮಾಮನ ಹಾಡು ಕೇಳಿ ಮರಿ ನೆಮ್ಮದಿಯಿಂದ ಮಲ್ಕೊಂಡ್ಬಿಡ್ತು. ಬೆಳಕರಿತು. ಚಿಟ್ಟೆಗಳು ಹರಡೋಕೆ ಶುರು ಮಾಡಿದ್ವು. ಆದ್ರೆ ಇದ್ರ ಯಾವುದು ಪರಿವೆ ಇಲ್ಲದೆ ಮರಿ ಮಾತ್ರ ಮಲ್ಕೊಂಡೇ ಇತ್ತು. ಆದ್ರೆ ಕೆಲವೇ ಸಮಯದಲ್ಲಿ ಆ ಬಾತ್ಕೋಳಿ ಅಮ್ಮ ತನ್ನ ಮಕ್ಕಳ ಜೊತೆ ಆಹಾರ ಹುಡ್ಕೊಂಡು ಅದೇ ದಾರಿಯಲ್ಲಿ ಬರ್ತಾ ಇತ್ತು. ಕ್ವ್ಯಾಕ್ ಕ್ವ್ಯಾಕ್ ಅನ್ನೋ ಮಾತು ಕೇಳಿ ಮರಿ ಬಾತು ಎದ್ಬಿಡ್ತು. ಮರಿ ಸರೋವರದಲ್ಲಿ ತೇಲ್ತಾ ಇರೋ ತನ್ನ ಅಮ್ಮ ಮತ್ತು ಅಣ್ಣನನ್ನ ನೋಡ್ತು. ಖುಷಿ ತಡ್ಕೊಳಕಾಗದೆ ಅದು ಕೂಡ ಸರೋವರದಲ್ಲಿ ಜಿಗಿದು ಈಜಾಡೋಕೆ ಶುರು ಮಾಡ್ತು. ಸುಂದರವಾದ ಅಮ್ಮ ಬಾತುಕೋಳಿಗೆ ತನ್ನ ಮರಿಯನ್ನು ಮೊದಲ ಸಲ ನೋಡಿದ ಮೇಲೆ ಆದ ಸಂತೋಷ ತಡೆದುಕೊಳ್ಳಲು ಆಗಲಿಲ್ಲ. ಅದನ್ನ ಪ್ರೀತಿಯಿಂದ ಎತ್ತಿಕೊಂಡು ಮುದ್ದಾಡಕ್ಕೆ ಶುರು ಮಾಡ್ತು. ತಾನು ಕಳ್ಕೊಂಡಿರೋ ಮರಿನ ಪಡ್ಕೊಂಡ್ಮೇಲೆ ಅಮ್ಮ ಬಾತುಕೋಳಿಗೆ ತುಂಬಾ ಖುಷಿ ಆಯ್ತು. ಆ ಮರಿ ಅಣ್ಣಂದಿರೆಲ್ಲ ತಮ್ಮ ಸಿಕ್ಕಿರೋ ಖುಷಿಗೆ ಸಂತೋಷದಿಂದ ಈಜಾಡೋಕೆ ಶುರು ಮಾಡಿದ್ರು. ಎಷ್ಟೋ ಅಡೆತಡೆ ದಾಟಿಕೊಂಡು ತನ್ನ ಧೈರ್ಯವನ್ನು ಕಳೆದುಕೊಳ್ಳದೆ ಮುಂದೆ ಹೆಜ್ಜೆ ಇಟ್ಟ ಬಾತುಮರಿ ಕಾಡು, ಮೈದಾನ, ನದಿ ಪಾರು ಮಾಡಿ ಕೊನೆಗೂ ತನ್ನ ಅಮ್ಮನ ಮಡಿಲು ಸೇರಿ ಬಿಡ್ತು. ಚುಟ್ಕಿ, ಕತೆ ಕೇಳಿ ಖುಷಿ ಆಯ್ತಲ್ವಾ? ತುಂಬಾ ಒಳ್ಳೆ ಕತೆ ಅಮ್ಮ. ಹಾಗಿದ್ರೆ ನನ್ ಮುದ್ದು ಕಂದ ಕಣ್ಣು ಮುಚ್ಕೊಂಡು ಮಲ್ಕೋ. ಸರಿ ಅಮ್ಮ. ಅಮ್ಮ, ಮುದ್ದು ಮರಿಯೇ, ಓ ನನ್ನ ಮಗುವೇ, ಕಣ್ಣು ಮುಚ್ಚಿ ನೀನು ಮಲಗೊಮ್ಮೆ. ಮುದ್ದು ಮರಿಯೇ, ಓ ನನ್ನ ಮಗುವೇ, ಕಣ್ಣು ಮುಚ್ಚಿ ನೀನು ಮಲಗೊಮ್ಮೆ. ಪರ್ವತ ಹತ್ತಿ ಗೆದ್ದು ಮೆರೆದ ಕಥೆಯ ಕೇಳಿ ಮಲಗೊಮ್ಮೆ. ಪರ್ವತ ಹತ್ತಿ ಗೆದ್ದು ಮೆರೆದ ಕಥೆಯ ಕೇಳಿ ಮಲಗೊಮ್ಮೆ. ಬರಲಿ